ಗಾರ್ಡನ್ ಸಿಟಿ ಕಾಲೇಜ್ ಪ್ರಖ್ಯಾತವಾದ ಶಿಕ್ಷಣ ಸಂಸ್ಥೆ. ಈ ಸಂಸ್ಥೆ ಶಿಕ್ಷಣವನ್ನು ವ್ಯಾಪಾರೀಕರಿಸದೆ ಕೇವಲ ಸಮಾಜದ ಎಲ್ಲ ವರ್ಗದವರಿಗೂ ಶಿಕ್ಷಣವನ್ನು ನೀಡುವ ಧ್ಯೇಯೋದ್ದೇಶವನ್ನು ಹೊತ್ತಂತಹ ಸಂಸ್ಥೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಹಾಗಿದ್ರೆ ಗಾರ್ಡನ್ ಸಿಟಿ ಕಾಲೇಜಿನ ವಿಶೇಷತೆಗಳೇನು, ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಹೇಗೆ ಪೂರಕವಾಗಿದೆ ಅನ್ನೋದ್ರ ಬಗ್ಗೆ ವಿಸ್ತೃತ ಮಾಹಿತಿ ಇಲ್ಲಿದೆ. ಬೆಂಗಳೂರಿನ ಕೆಆರ್ ಪುರಂನಲ್ಲಿರುವ ಗಾರ್ಡನ್ ಸಿಟಿ ಕಾಲೇಜು ಆರಂಭವಾಗಿದ್ದು 1992. ಡಾಕ್ಟರ್ ವಿ ಜಿ ಜೋಸೆಫ್ ಈ ಕಾಲೇಜಿನ ಸಂಸ್ಥಾಪಕರು. ಇವರ ಮಾರ್ಗದರ್ಶನದಲ್ಲಿ ಮುನ್ನಡೆದ ಈ ಸಂಸ್ಥೆ ಇಂದು ವಿಶ್ವಮಟ್ಟದಲ್ಲಿ ಹೆಸರುವಾಸಿಯಾಗಿದೆ. ಸದ್ಯ 5,500 ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರುವ ಗಾರ್ಡನ್ ಸಿಟಿ ಕಾಲೇಜು ವಿವಿಧ ದೇಶಗಳ ವಿದ್ಯಾರ್ಥಿಗಳನ್ನು ಹೊಂದಿದೆ. ಈ ಕಾಲೇಜ್ ಕಲಾ, ವಿಜ್ಞಾನ, ವಾಣಿಜ್ಯ, ವೈದ್ಯಕೀಯ ಶಿಕ್ಷಣವನ್ನು ನೀಡುತ್ತಿದೆ. ಅಲ್ಲದೆ ಕಂಪ್ಯೂಟರ್ ಸೈನ್ಸ್, ಬಯೋಟೆಕ್ನಾಲಜಿ, ಮೈಕ್ರೋಬಯಾಲಜಿ, ಟೂರಿಸಂ, ಫ್ಯಾಷನ್, ಜರ್ನಲಿಸಂ, ಮ್ಯಾನೇಜ್ಮೆಂಟ್, ಬಿಸ್ನೆಸ್, ನರ್ಸಿಂಗ್, ಫಿಸಿಯೋಥೆರಪಿ ವಿಷಯಗಳಲ್ಲಿ ಸ್ಪೆಷಲೈಸೇಷನ್ ಕೂಡ ಲಭ್ಯವಿದೆ. ಇನ್ನು ಸುಸಜ್ಜಿತವಾದ ಕ್ಯಾಂಪಸ್ ಹೊಂದಿರುವ ಗಾರ್ಡನ್ ಸಿಟಿ ಕಾಲೇಜ್ ಮಕ್ಕಳಿಗೆ ಅನುಕೂಲವಾಗುವಂತೆ ಎಲ್ಲ ಆಧುನಿಕ ಸೌಲಭ್ಯವನ್ನು ಹೊಂದಿದೆ. ನೂತನ ತಂತ್ರಜ್ಞಾನಗಳಲ್ಲೂ ವಿದ್ಯಾರ್ಥಿಗಳು ಪರಿಣಿತಿ ಹೊಂದುತ್ತಿದ್ದಾರೆ. ಡಾಕ್ಟರ್ ಜೋಸೆಫ್ ಅವರೇ, ನಮಸ್ಕಾರ. ನಮಸ್ಕಾರ. ಈಗ ನೀವು ಹೊಸದಾಗಿ ಒಂದು ಪ್ರಯತ್ನಕ್ಕೆ ಮುಂದಡಿ ಇಟ್ಟಿದ್ದೀರಾ, ದಟ್ ಈಸ್ ದ ಪಿಯು ಕಾಲೇಜ್. ಈ ಪಿಯು ಕಾಲೇಜನ್ನು ಆರಂಭಿಸಲಿಕ್ಕೆ ಯಾತಕ್ಕಾಗಿ ನೀವು ಮನಸ್ಸು ಮಾಡಿದ್ರಿ? ನೋಡಿ, ನಾನು ಹೈಯರ್ ಎಜುಕೇಷನ್ನಲ್ಲಿ ಈಗಾಗಲೇ 24 ಕಾಲೇಜನ್ನು ನಡೆಸ್ಕೊಳ್ತಾ ಬಂದಿದ್ದೀವಿ. ಈಗ ಕಾಲೇಜ್ ನಡೆಸಿ ನನಗೆ ಯೂನಿವರ್ಸಿಟಿ ಕೂಡ ಈಗ ಕರ್ನಾಟಕ ಸರ್ಕಾರ ಸ್ಯಾಂಕ್ಷನ್ ಮಾಡಿದೆ. ಯೋಚನೆ ಮಾಡಿದೆ, ಪ್ರತಿಯೊಬ್ಬ ಮಕ್ಕಳಲ್ಲೂ ಏನಾದ್ರೂ ಒಂದು ಪ್ರತಿಭೆ ಇರ್ತದೆ. ಈ ಪ್ರತಿಭೆ ಅವ್ರನ್ನ ಕರೆಕ್ಟಾಗಿ ಗುರುತಿಸಿಕೊಂಡು ಅವರಿಗೆ ಜೀವನದಲ್ಲಿ ಒಂದು ತಿರುವು ಸಿಗೋದು ಅವರು 10th ಪಾಸ್ ಆದ ನಂತರ. ಈ 10th ಪಾಸ್ ಆದ ನಂತರ ಅವರಿಗೆ ಅವರ ಅರ್ಹತೆ, ಆಮೇಲೆ ಅವರ ಅಭಿರುಚಿಗೆ ತಕ್ಕವಾದಂಥ ಒಂದು ಕೋರ್ಸಿಗೆ ಅವ್ರು ಸೇರಿದರೆ ಅವ್ರ ಜೀವನದಲ್ಲಿ ಉತ್ತಮವಾದ ಒಂದು ಪ್ರಜೆ ಆಗಲಿಕ್ಕೆ ಸಾಧ್ಯವಾಗುತ್ತೆ. ಆ ಪ್ರಜೆ ಆಗಬೇಕಾದ್ರೆ 10th ಅಥವಾ PUC ಭಾಳ ಮುಖ್ಯ. ಅದರಿಂದ ಕಾಲೇಜಿಗೆ ಹೋಗೋಕ್ಕಿಂತ ಮುಂಚೆಯೇ PUCಯೊಳಗೆ ಅವರ ಅಭಿರುಚಿಗೆ ತಕ್ಕವಾದಂಥ ಒಂದು ಅವಕಾಶವನ್ನು ನಾವು ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು PUC ಕಾಲೇಜನ್ನು ಶುರು ಮಾಡಿದ್ವಿ. ಆದರೆ ಈ PU ಕಾಲೇಜನ್ನು ಶುರು ಮಾಡಬೇಕಿದ್ರೆ ಬೇರೆ ಒಂದು ಕಾಲೇಜನ್ನು ಶುರು ಮಾಡಿದ್ರೆ ಹಾಗಲ್ಲ ನೋಡಿ, ಯಾಕಂದರೆ ಜನರಲ್ಲಿ ಬಹಳಷ್ಟು ನಿರೀಕ್ಷೆಗಳಿರ್ತವೆ. ಅಂದರೆ PU ಕಾಲೇಜಿಗೆ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಮಂದಿ ಪೋಷಕರು ಏನು ಯೋಚನೆ ಮಾಡ್ತಿರ್ತಾರೆ ಅಂತೇಳಿದ್ರೆ, ಇದಕ್ಕೆ ಹಾಕಿದ್ರೆ ನಮ್ಮ ಮಗ ಫಸ್ಟ್ ಬರಲಿಕ್ಕಾಗ್ತದಾ, ಫಸ್ಟ್ ಕ್ಲಾಸ್ ಬರಲಿಕ್ಕಾಗ್ತದಾ, ಅಥವಾ ಇಲ್ಲಿಂದ ತಿರುಗಡೆ ಆದ ನಂತರ ಇನ್ನೊಂದು ಒಳ್ಳೆ ಕಾಲೇಜಿಗೆ ಸೇರಲಿಕ್ಕಾಗ್ತದ ಅಂತ ಒಂದು ಭರವಸೆಯನ್ನು ನೀಡಬೇಕಾಗ್ತದೆ. ಈಗಾಗಲೇ ನೀವು ಅನೇಕ ಸಂಸ್ಥೆಗಳನ್ನು ನಡೆಸ್ತಾ ಇದ್ದೀರಾ, ಅಥವಾ ಕಾಲೇಜುಗಳನ್ನು ನಡೆಸ್ತಾ ಇದ್ದೀರಾ, ಅಥವಾ ಕೋರ್ಸ್ಗಳನ್ನು ನಡೆಸ್ತಾ ಇದ್ದೀರಾ, ಅಂಥ ಒಂದು ಭರವಸೆಯನ್ನು ಹೇಗೆ ನೀಡಲಿಕ್ಕಾಗ್ತದೆ ಅಂತ. ಸುಮಾರು 25 ನಾವು ಗಾರ್ಡನ್ ಸಿಟಿ ಕಾಲೇಜನ್ನು ನಡೆಸ್ಕೊಂಡು ಬಂದಿದ್ದೀವಿ. ಗಾರ್ಡನ್ ಸಿಟಿ ಕಾಲೇಜಿನಲ್ಲಿ ಒಳ್ಳೆ ಹೆಸರು ತಗೊಂಡಿದ್ದೀವಿ. ಸುಮಾರು 77 ದೇಶದ ಮಕ್ಕಳು ನಮ್ಮ ಗಾರ್ಡನ್ ಸಿಟಿ ಕಾಲೇಜಿನಲ್ಲಿ ಓದ್ತಾಯಿದ್ದಾರೆ. ಇದನ್ನು ನೋಡಿ ನಮಗೆ ನಮ್ಮ ಹಿತೈಷಿಗಳು, ಅದೇ ರೀತಿ ಪೇರೆಂಟ್ಸ್ಗಳು ಕೂಡ ನಮಗೆ ಫೋರ್ಸ್ ಮಾಡಲಿಕ್ಕೆ ಶುರು ಮಾಡಿದ್ರು, ನೀವು ಯಾಕೆ PUC ಕಾಲೇಜನ್ನು ಸ್ಟಾರ್ಟ್ ಮಾಡಬಾರ್ದು ಅಂತ. ಆದರೆ ನಾನು ಅದಕ್ಕೆ ತಕ್ಷಣ ನಾನು ಅದ್ರ ಬಗ್ಗೆ ಭಾಳ ಯೋಚನೆ ಮಾಡಿಬಿಟ್ಟು ಒಂದು ತೀರ್ಮಾನ ತಗೊಂಡೆ, ಹೌದು, PUC ಕಾಲೇಜನ್ನು ಪ್ರಾರಂಭ ಮಾಡಬೇಕು. ಆಗಲಿ 7 ಹಿಂದೆಯೇ ನಮಗೆ ಆರ್ಡರ್ ಸಿಕ್ಕಿತ್ತು, ಆದರೆ ನಾನು ಭಾಳ ಚೆನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಸ್ವಲ್ಪ ಟೈಮ್ ತಗೊಂಡೆ. ಟೈಮ್ ತಗೊಂಡು ಈಗ ನಾವು ಅದಕ್ಕೆ ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ ನಮ್ಮ ಉದ್ದೇಶ, ಇದು ಯಾವುದೇ ಒಂದು ವ್ಯಾಪಾರೀಕರಣ ಆಗಬಾರ್ದು. ಎಜುಕೇಷನಲ್ಲಿ ಪೂರ್ಣ ಮನಸ್ಸಿನಿಂದ ನಮ್ಮ ಆತ್ಮಕ್ಕೆ ತೃಪ್ತಿ ಬರುವಾಗ ಒಂದು ಕಾಲೇಜ್ ಆಗಬೇಕು. ಇದೊಂದು ಮಾದರಿ PUC ಕಾಲೇಜ್ ಆಗಬೇಕು. ಇನ್ನು ಇಷ್ಟೆಲ್ಲ ಸಾಧನೆ ಮಾಡಿರುವ ಗಾರ್ಡನ್ ಸಿಟಿ ಸಂಸ್ಥೆ ಮತ್ತೊಂದು ಹೆಜ್ಜೆ ಮುಂದಿಡುತ್ತಿದೆ. ಹೌದು, ಈ ಸಂಸ್ಥೆಯು ಹೊಸದಾಗಿ PU ಕಾಲೇಜನ್ನು ಸ್ಥಾಪಿಸುತ್ತಿದೆ. ಹಣವಿದ್ದವರಿಗೆ ಮಾತ್ರ ಅವಕಾಶ ಎನ್ನುವಂತಹ ಈಗಿನ ಕಾಲದಲ್ಲಿ ಗಾರ್ಡನ್ ಸಿಟಿ ಕಾಲೇಜು ತಳಮಟ್ಟದ ವಿದ್ಯಾರ್ಥಿಗಳಿಗೂ ಅವಕಾಶ ನೀಡುತ್ತಿದೆ. SSLCಯಲ್ಲಿ ಕಡಿಮೆ ಅಂಕಗಳನ್ನು ತೆಗೆದುಕೊಂಡರೂ ಈ ಕಾಲೇಜಿನಲ್ಲಿ ಅವಕಾಶ ನೀಡಲಾಗುತ್ತೆ ಅನ್ನೋದು ಸಂತಸದ ಸಂಗತಿ. ಅಲ್ಲದೆ ಪರಿಣಿತ ಪ್ರಾಧ್ಯಾಪಕರಿಂದ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಲಾಗುತ್ತದೆ.
ಗಾರ್ಡನ್ ಸಿಟಿ ಕಾಲೇಜಿನ ಬಗ್ಗೆ ಈ ಕಾಲೇಜಿನ ಚೇರ್ಮನ್ ಆದ ಡಾಕ್ಟರ್ ವಿ ಜಿ ಜೋಸೆಫ್ ಅವರೇ ಮಾತನಾಡುತ್ತಾರೆ. ನನಗೆ ಅತ್ಯಂತ ತೃಪ್ತಿ ತಂದಿದ್ದು ನಮ್ಮ ಅಲುಮಿನಿ ಸ್ಟೂಡೆಂಟ್ಸು ನನಗೆ ಬಂದು ವಿಶ್ ಮಾಡಿದಾಗ, ಅದೇ ರೀತಿ ಅವರ ಜೀವನದಲ್ಲಿ ಪ್ರತಿಯೊಂದು ಕ್ಷಣದಲ್ಲೂ ನಮಗೆ ಅವರು ಇಮೇಲ್ ಕಳಿಸೋದು, ಅವರ ದಿನನಿತ್ಯದ ಒಂದು ಏಳಿಗೆ ಅದನ್ನು ನಮಗೆ ತಿಳಿಸಿದಾಗ ನಮಗೆ ಕೊಡ್ತಕ್ಕಂಥ ಖುಷಿ, ಅದು ಎಷ್ಟು ಕೋಟಿ ರೂಪಾಯಿ ನಮಗೆ ಮುಂದಿಟ್ಟರೂ ನಮಗೆ ಅದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಲಿಕ್ಕಾಗೋದಿಲ್ಲ. ಇದೊಂದು ಖುಷಿ ನನ್ನ ಜೀವನದಲ್ಲಿ ತಂದಿದೆ. ನಮ್ಮ ಮಕ್ಕಳು ಈಗ ಹೆಚ್ಚು ಕಡಿಮೆ 36,000 ವಿದ್ಯಾರ್ಥಿಗಳು ನಮ್ಮಿಂದ ಪಾಸಾಗಿ ಹೋಗಿದ್ದಾರೆ. ಅವರು ಆಲ್ಮೋಸ್ಟ್ ಎಲ್ಲರೂ ನಮ್ಮ ಅಲುಮಿನಿ ಅಸೋಸಿಯೇಷನಲ್ಲಿ ಮೆಂಬರ್ ಆಗಿದ್ದಾರೆ. ಇಲ್ಲಿವರೆಗೆ ನನ್ನ ಜೀವನದಲ್ಲಿ ಒಂದು ಕೋರ್ಸಿಗೂ ಕೂಡ ನಾವು ಡೊನೇಷನ್ ತಗೊಂಡಿಲ್ಲ. ಡೊನೇಷನ್ ತಗೊಳ್ಳೋ ಉದ್ದೇಶ ನಂದಲ್ಲ, ನಾನು ತಗೊಳ್ಳೋದು ಇಲ್ಲ. ಆದರೆ ಫೀಸ್ ಜಾಸ್ತಿ ಇದೆ ನಮ್ಮ ಕಾಲೇಜಲ್ಲಿ. ಫೀಸು ಈಚ್ ಆ್ಯಂಡ್ ಎವ್ರಿ ಪೈ ಈಸ್ ಅಕೌಂಟೆಡ್ ಆಸ್ ಪರ್ ದ ಇನ್ಕಮ್ ಟ್ಯಾಕ್ಸ್ ಆಸ್ ವೆಲ್ ಆಸ್ ಇಟ್ಸ್ ಓಪನ್ ಟು ದ ಪಬ್ಲಿಕ್ ಆಲ್ಸೋ. ಸೊ ಐ ಡೋಂಟ್ ಟೇಕ್ ಡೊನೇಷನ್ ಫ್ರಮ್ ಎನಿಬಡಿ. ಈಗಾಗಲೇ ನಾನು ಪ್ರಪಂಚಾದ್ಯದಲ್ಲಿ 37 ದೇಶಗಳನ್ನು ನಾನು ಸುತ್ತಿದ್ದೀನಿ. ಅದೇ ರೀತಿ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಹಲವಾರು ವಿದ್ಯಾಸಂಸ್ಥೆಗಳನ್ನು ನಾನು ನೋಡಿದ್ದೀನಿ. ಅಲ್ಲಿ ಇರತಕ್ಕಂಥ ಒಳ್ಳೆಯ ಅಂಶಗಳನ್ನು ತಗೊಂಡು ಬಂದು ನಾವು ನಮ್ಮ ಗಾರ್ಡನ್ ಸಿಟಿ ಕಾಲೇಜಿನಲ್ಲಿ ಅಳವಡಿಸ್ಕೊಳ್ತಾ ಇದ್ದೀವಿ. ನಮ್ಮ ಪ್ರಯತ್ನ, ನನ್ನ ಅಧ್ಯಯನ ಏನಿತ್ತು, ಸೈನ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಕಾಂಬಿನೇಷನಲ್ಲಿ ಒಂದು ಹೊಸ ಒಂದು ಇತಿಹಾಸನ ಸೃಷ್ಟಿ ಮಾಡಬೇಕು ಅಂತಲೇ ಗಾರ್ಡನ್ ಸಿಟಿ ಕಾಲೇಜ್ ಆಫ್ ಸೈನ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಸ್ಟಡಿ ಅಂತ ಪ್ರಾರಂಭ ಮಾಡಿದ್ದು. ಮುಂಚೆ ಯಾರೂ ಈ ಪ್ರಯತ್ನ ಕೈ ಹಾಕಿರಲಿಲ್ಲ. ಯಾಕೆಂದರೆ ಎಂಥ ಸೈಂಟಿಸ್ಟೇ ಆಗಿರಲಿ, ಅವರಿಗೆ ಮ್ಯಾನೇಜ್ಮೆಂಟ್ ಇರಬೇಕು, ಮ್ಯಾನೇಜ್ಮೆಂಟ್ನವರಿಗೆ ಸೈಂಟಿಫಿಕ್ ಟೆಂಪರ್ಮೆಂಟ್ ಇರಬೇಕು. ಇವೆರಡೂ ಎರಡು ಸೇರಿದಾಗ ಮಾತ್ರ ಒಂದು ಒಳ್ಳೆ ಪ್ರಜೆ ಆಗಲಿಕ್ಕೆ ಸಾಧ್ಯ, ಅಥವಾ ಅವನ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಈ ಉದ್ದೇಶದಿಂದ ಸೈನ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಅಂತ ನಾವು ಪ್ರಾರಂಭ ಮಾಡಿದ್ವಿ. ಈಗ ಪಿ ಯು ಸಿ ಕಾಲೇಜ್ನಲ್ಲೂ ಅದೇ ರೀತಿ ನಾವು ಸೈನ್ಸ್ ತಗೊಂಡಿದ್ದೀವಿ, ಕಾಮರ್ಸ್ ತಗೊಂಡಿದ್ದೀವಿ, ಆರ್ಟ್ಸ್ ತಗೊಂಡಿದ್ದೀವಿ. ಇದು ಮೂರನ್ನ ಸಮ್ಮಿಶ್ರಣ ಆಗಿರಬೇಕು. ಮಕ್ಕಳಲ್ಲಿ ಅವರೆಲ್ಲ ಟ್ಯಾಲೆಂಟನ್ನು ಅಥವಾ ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ನಾವು ವಿದ್ಯಾಸಂಸ್ಥೆ ಅವಕಾಶವನ್ನು ಕೊಡಬೇಕು. ಈ ಉದ್ದೇಶದಿಂದ ನಾವು ಬರೀ ಅಕಾಡೆಮಿಕ್ ಮಾತ್ರ ಅಲ್ಲ, ಅವರಿಗೆ ಆಲ್ರೌಂಡ್ ಪರ್ಸನಾಲಿಟಿ ಡೆವಲಪ್ ಮಾಡ್ತಕ್ಕಂಥ ಒಂದು ಮಾದರಿ ಕಾಲೇಜ್ ಆಗಬೇಕು ಅನ್ನೋ ಉದ್ದೇಶ ನಮ್ಮದು. ಬಹಳ ಪ್ರಮುಖವಾಗಿರ್ತಕ್ಕಂಥ ಏನು ಅಂತ ಹೇಳಿದ್ರೆ ಈ ಪೋಷಕರ ನಿರೀಕ್ಷೆ. ಒಂದು, ನೀವು ಏನೇನೋ ಮಾಡ್ತೀರಾ, ಏನೇನೋ ಪ್ರಯತ್ನಗಳನ್ನು ಮಾಡ್ತೀರಾ, ಪ್ರಾಮಾಣಿಕವಾಗಿ ಮಾಡ್ತೀರಾ, ಶ್ರದ್ಧೆಯಿಂದ ಮಾಡ್ತೀರಾ, ಅದನ್ನೆಲ್ಲ ಒಪ್ಕೊಳ್ಳೋಣ. ಆದರೆ ಫಲಿತಾಂಶ ಅದು ಸಂಪೂರ್ಣವಾಗಿ ವಿದ್ಯಾರ್ಥಿಗಳ ಮೇಲೆ ಅವಲಂಬಿತವಾಗಿರ್ತಕ್ಕಂಥದ್ದು. ಅದನ್ನು ಹೇಗೆ ನೀವು ನಿಭಾಯಿಸ್ತೀರಾ ಅಂತ ನೋಡಿ. 24 ವರ್ಷದ ಗಾರ್ಡನ್ ಸಿಟಿ ಕಾಲೇಜಿನ ಇತಿಹಾಸದಲ್ಲಿ ಇಲ್ಲಿವರೆಗೂ ಒಂದು ಸ್ಟೂಡೆಂಟ್ ಕೂಡ, ಒಂದು ವಿದ್ಯಾರ್ಥಿ ಕೂಡ ನಿರುದ್ಯೋಗಿ ಆಗಿಲ್ಲ. ಅವನ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ನಾವು ಅವಕಾಶವನ್ನು ಕೊಟ್ಟಿದ್ದೇವೆ. ಈಗ ಕೇವಲ ಒಂದು ಡಿಗ್ರಿ ಮಾಡಿದ ತಕ್ಷಣವೇ ಅವನಿಗೆ ಅದೇ ಕೆಲಸ ಸಿಗಬೇಕು ಅಂತ ಉದ್ದೇಶ ಇಲ್ಲ. ನಮ್ಮ ಕಾಲೇಜಿನಲ್ಲಿ ಸಿಗ್ತಕ್ಕಂಥ ಟ್ರೈನಿಂಗ್, ಇದರಲ್ಲಿ ಏನಾಗುತ್ತೆ, ಅವನು ಏನಾದರೂ ಒಂದು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಬರೀ ಆರ್ಟ್ಸ್ ಓದ ತಕ್ಷಣ ಅದೇ ಕೆಲಸ ಮಾಡಬೇಕು ಅಂತಿಲ್ಲ, ಅಥವಾ ಒಂದು ಬಯೋಟೆಕ್ನಾಲಜಿ ಮಾಡಿದ ತಕ್ಷಣ ಅದೇ ಕೆಲಸ ಮಾಡಬೇಕು ಅಂತಿಲ್ಲ. ಅವನಿಗೆ ಬೇರೆ ಬೇರೆ ಅವಕಾಶಗಳನ್ನು ನಮ್ಮ ಕಾಲೇಜಿನಲ್ಲಿ ನಾವು ತೋರಿಸ್ಕೊಟ್ಟಿದ್ದೀವಿ. ಅವನಿಗೆ ಬೇಕಾದ ಕಲ್ಚರಲ್ ಆಗ್ಬೋದು, ಅಥವಾ ಡಿಬೇಟ್ ಆಗ್ಬೋದು, ಅಥವಾ ಇನ್ನೇನಾದರೂ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ತಗೊಳ್ಳಿಕ್ಕೆ, ಇದಕ್ಕೆಲ್ಲದೂ ಕೂಡ ನಾವು ಟ್ರೈನಿಂಗಲ್ಲಿ ಕೊಡ್ತೇವೆ. ಒಂದು ವೇಳೆ ನಮ್ಮ ಗಾರ್ಡನ್ ಸಿಟಿ ಕಾಲೇಜಿನಲ್ಲಿ ಓದಿ ಅವನಲ್ಲಿ ಏನೂ ಸಾಧನೆ ಮಾಡಲಿಕ್ಕಿಲ್ಲ ಅಂದರೆ ಅವನ ಪ್ರಪಂಚದಲ್ಲಿ ಏನೇನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಅವಕಾಶವನ್ನು ನಾವು ಕೊಟ್ಟಿದ್ದೀವಿ. ಇದೇನಂತ ಹೇಳಿದ್ರೆ ಇದು ಪೂರ್ಣ ಶ್ರದ್ಧೆ ಮತ್ತು ಭಕ್ತಿಯಿಂದ ನಾವು ಮಾಡ್ತಾ ಇರೋದ್ರಿಂದ. ಆದರೆ ಇಲ್ಲಿ ಇರತಕ್ಕಂಥ ಏನು ಅಂತ ಹೇಳಿದ್ರೆ, ನಿಮ್ಮ ಒಂದು ಅಭಿಲಾಷೆ ಇದನ್ನೊಂದು ಪರಿಪೂರ್ಣವಾಗಿರ್ತಕ್ಕಂಥ ಪಿ ಯು ಕಾಲೇಜ್ ಮಾಡಬೇಕು ಅಂತ ಹೇಳಿದರೆ, ಬರೀ ಒಂದು ಶಿಕ್ಷಣಕ್ಕಾಗಿ ಮಾತ್ರ ಅಲ್ಲ, ಎಲ್ಲ ರೀತಿಯ ಶಿಕ್ಷಣ ಅನುಭವ ಮತ್ತು ಅಲ್ಲಿ ತರಬೇತಿ ಸಿಗಬೇಕು ಅನ್ನತಕ್ಕಂಥದ್ದು ಅಂತ. ಅದು ಅವರ ಮುಂದಿನ ಭವಿಷ್ಯದ ಬಗ್ಗೆ ಆಗಿರ್ಬೋದು, ಅವರು ತೆಗೆದುಕೊಳ್ತಕ್ಕಂಥ ಅವರ ಜೀವನದ ದಿಶೆ ಆಗಿರ್ಬೋದು, ಇಂಥೆಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಅವ್ರಿಗೆ ಎಲ್ಲ ರೀತಿಯ ಮಾರ್ಗದರ್ಶನ ತರಬೇತಿ ಶಿಕ್ಷಣವನ್ನು ಕೊಡಬೇಕು ಅನ್ನತಕ್ಕಂಥ ಒಂದು ನಿಟ್ಟಿನಲ್ಲಿ ಇದನ್ನ ಮಾಡ್ತಿರ್ತಕ್ಕಂಥದ್ದು ಭಾಳ ದೊಡ್ಡ ಪ್ರಯತ್ನವೇ. ಅದಕ್ಕೆ ಏನೇನೆಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದೀರಾ? ಒಂದು ಓಪನ್ ಮೈಂಡಿನಿಂದ ಕಾಲೇಜಿಗೆ ಮಕ್ಕಳನ್ನು ಸೇರಿಸ್ಬೇಕು. ಅವರಿಗೆ ಅವರ ಜೀವನದಲ್ಲಿ ಏನು ಸಾಧನೆ ಮಾಡಬೇಕು ಅಂತ ಅವ್ರ ಮನಸ್ಸು, ಆ ವಿದ್ಯಾರ್ಥಿಯ ಮನಸ್ಸನ್ನು ತಿಳ್ಕೊಂಡು ಅವರಿಗೆ ಪ್ರೋತ್ಸಾಹವನ್ನು ಕೊಡೋದೊಂದೇ, ಬಾಕಿ ಇರೋದು ಕಾಲೇಜ್ ಮಾಡಬೇಕಾದ ಕೆಲಸ. ಕಾಲೇಜಿನಲ್ಲಿ ಅಧ್ಯಾಪಕರಿದ್ದಾರೆ, ಆಮೇಲೆ ಆಡಳಿತ ವರ್ಗದಿದ್ದಾರೆ, ಇವರೆಲ್ಲ ಸೇರಿ ಮಾಡಬೇಕಾದ ವಿದ್ಯಾರ್ಥಿ. ತಂದೆ ತಾಯಿ ಮ್ಯಾಕ್ಸಿಮಮ್ ಕಾಲೇಜ್ ತನಕ ಕರ್ಕೊಂಡು ಬಂದು ಬಿಡ್ಬೋದು, ಮುಂದೆ ಬೆಳೆಯೋದು ಇಲ್ಲಿ ಕಾಲೇಜಿನಲ್ಲಿ ಬೆಳಿಬೇಕು. ಕಾಲೇಜಿನಲ್ಲಿ ಬೆಳಿಬೇಕಾದ್ರೆ ಅಲ್ಲಿ ವಾತಾವರಣ ಸರಿ ಇರಬೇಕು. ಆ ವಾತಾವರಣವನ್ನು ಸೃಷ್ಟಿ ಮಾಡೋರು ಯಾರು? ಮ್ಯಾನೇಜ್ಮೆಂಟು ಮತ್ತು ಟೀಚಿಂಗ್ ಸ್ಟಾಫ್. ಇದು ಇಷ್ಟನ್ನು ಕೂಡ ಒಂದೇ ಗುರಿನಲ್ಲಿ ಕೆಲಸ ಮಾಡೋದಾದರೆ ಈ ಸಾಧನೆ ಭಾಳ ಸುಲಭ ಆಗ್ತದೆ. ಈಗ ಗಾರ್ಡನ್ ಸಿಟಿ ಕಾಲೇಜ್ ಬಗ್ಗೆ ಜನರಿಗೆ ಯಾವ ರೀತಿಯ ಅಭಿಪ್ರಾಯ ಇದೆ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಇದು ಸ್ವಲ್ಪ ಕಾಸ್ಟ್ಲಿ ಕಾಲೇಜ್ ಅಂತ ಅನ್ನಿಸ್ತಾ ಇದೆ ಜನಗಳಿಗೆ. ಆದರೆ ಅದು ಒಂದು ತಪ್ಪು ಅಭಿಪ್ರಾಯ ಅಂತ ನಾನು ಹೇಳ್ತೀನಿ. ಇಲ್ಲಿ ನಾವು ಸ್ಕಾಲರ್ಶಿಪ್ ಸ್ಕೀಮ್ ಇದೆ, ಬಡ ಮಕ್ಕಳಿಗೆ ಬೇಕಾದಂಥ ಪ್ರತ್ಯೇಕವಾದ ಸ್ಕೀಮ್ಗಳಿದ್ದಾವೆ. ಇದೇ ರೀತಿ ಅನುಕೂಲವಾಗಿಸ್ತವರಿಗೆ ಅವರು ನ್ಯಾಚುರಲಾಗಿ ಫೀಸ್ ಕೊಟ್ಟು ಓದಬೇಕು, ಯಾಕೆಂದರೆ ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಅದು ಬ್ಯಾಲೆನ್ಸ್ ಆಗಬೇಕು ಜೀವನದಲ್ಲಿ. ಒಂದು ವಿಚಾರ ಏನು ಅಂತಿದ್ರೆ, ಅನೇಕ ಇಂಥ ಭಾಳ ಒಳ್ಳೆ ಈ ಪಿ ಯು ಕಾಲೇಜುಗಳಲ್ಲಿ ಇಷ್ಟೇ ಅಂಕಗಳನ್ನು ತೆಗೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಬರಬೇಕು ಅಂತಿರ್ತದೆ. ಆದರೆ ಇಡೀ ಪ್ರಪಂಚ ನೋಡ್ತಿರ್ತಕ್ಕಂಥ ಸಾಮಾನ್ಯ ವಿದ್ಯಾರ್ಥಿಗಳನ್ನು ತೆಗೆದುಕೊಂಡು ಅವರನ್ನು ಅಸಾಮಾನ್ಯರನ್ನಾಗಿ ಮಾಡ್ತಕ್ಕಂಥದ್ದು ಅಂತ, ಅಂಥ ಪ್ರಯತ್ನಕ್ಕೆ ನೀವು ಕಾಲಿಟ್ಟರೆ ಅನೇಕ ಮಂದಿಗೆ ಭಾಳ ಖುಷಿ ಆಗ್ತದೆ. ಅಂಥ ರೀತಿಯಲ್ಲಿ ನೀವು ಸಾಧನೆ ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದಿರಿ. ಈಗ ನೋಡಿ, ಸಪ್ಲಿಮೆಂಟರಿ ಸ್ಟೂಡೆಂಟಿಗೆ ನಾವು ಒಂದು ತಿಂಗಳು ಕೇವಲ 1,000 ರೂಪಾಯಿ ಮಾತ್ರ ಫೀಸ್ ಕಲೆಕ್ಟ್ ಮಾಡಿ ಅವರಿಗೆ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೇವೆ. ಬರೀ 1,000 ರೂಪಾಯಿ ಮಾತ್ರ ಎನ್ರೋಲ್ಮೆಂಟ್ ಫೀಸ್ ಅಷ್ಟೇ. ಅವರು ನಾಲ್ಕು ಸಬ್ಜೆಕ್ಟ್ ಇದ್ರೂ ಪರವಾಗಿಲ್ಲ ಅಥವಾ ಎಲ್ಲದೂ ಇದ್ರೂ ಪರವಾಗಿಲ್ಲ, ಅವರಿಗೆ ನಾವು ಒಂದು ತಿಂಗಳು ನಮ್ಮ ಕಾಲೇಜಿನಲ್ಲಿ ನಾವು ಕೋಚಿಂಗ್ ಕ್ಲಾಸನ್ನು ಕೊಡ್ತಾ ಇದ್ದೀವಿ ಸಪ್ಲಿಮೆಂಟರಿ ಹುಡುಗರಿಗೆ. ಯಾಕೆ ಅದು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮದೊಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇದೆ. ಒಂದು ಸಮಾಜವನ್ನು ಉತ್ತಮ ಪ್ರಜೆಯಲ್ಲಿ, ಯಾವುದೋ ಒಂದು ಕಾರಣದಲ್ಲಿ ಅವನು ಫೇಲ್ ಆಗಿರ್ಬೋದು, ಆವತ್ತು ಎಕ್ಸಾಮಿನೇಷನ್ ಬರೆಯೋ ಟೈಮ್ನಲ್ಲಿ ಹುಷಾರಿಲ್ಲದೆ ಇರ್ಬೋದು. ಈಗ SSLC ಫೇಲಾದ ಮಕ್ಕಳಿಗೆ ನಾವು ಒಂದು ತಿಂಗಳು ಟ್ರೈನಿಂಗ್ ಪ್ರೋಗ್ರಾಮನ್ನು ಕೊಡ್ತಾ ಇದ್ದೀವಿ, ಅಥವಾ PUC ಪಾಸ್ ಆಗಲಿಕ್ಕೋಸ್ಕರ ನಾವು ಅವರಿಗೆ ಒಂದು ತಿಂಗಳು ಟ್ರೈನಿಂಗ್ ಕೊಡ್ತೇವೆ. ಅದರಲ್ಲಿ ಎಲ್ಲ ಸಬ್ಜೆಕ್ಟ್ ಇದ್ದರೂ ಪರವಾಗಿಲ್ಲ, 1 ಸಬ್ಜೆಕ್ಟು 2 ಯಾವುದಾದ್ರೂ ಪರವಾಗಿಲ್ಲ, ಕೇವಲ 1,000 ರೂಪಾಯಿ ಎನ್ರೋಲ್ಮೆಂಟ್ ಫೀಸ್ ಮಾತ್ರ. ಅಂದರೆ ಇಲ್ಲಿ ಬಡ ಮಕ್ಕಳು ಕೂಡ ಬರ್ಬೋದು, ಶ್ರೀಮಂತರು ಕೂಡ ಬರ್ಬೋದು. ಇದು ನಮ್ಮ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಆಯಿತು. ಈಗಾಗಲೇ ನಾವು ಅದ್ರ ಪ್ರಯತ್ನ ಪಟ್ಟಿದ್ದೀವಿ, ನಾವು ಮಕ್ಕಳಿಗೆ ತಿಳಿಸ್ತಾ ಇದ್ದೀವಿ. ಈಗಾಗಲೇ 40 ಜನ ಎನ್ರೋಲ್ಮೆಂಟ್ ಆಗಿದ್ದಾರೆ. ಈಗ June 5 ನಾವು ಆ ಕೋರ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಕರೆಕ್ಟು ಅವರಿಗೆ 4 ಅವರು ನಮ್ಮ ಕಾಲೇಜಿನಲ್ಲಿರ್ತಕ್ಕಂಥ ಲೈಬ್ರರಿ ಉಪಯೋಗಿಸ್ಬೋದು. ಆಮೇಲೆ ಪ್ರತಿಯೊಬ್ಬ ಮಕ್ಕಳಿಗೆ ಟೀಚರ್ಸನ್ನು ಇಟ್ಟಿದ್ದೀವಿ, ಆ ಟೀಚರ್ಸ್ ಅವರಿಗೆ ಕೋಚಿಂಗ್ ಕೊಡ್ತಾರೆ. ಆಮೇಲೆ ಅವ್ರ ಎಕ್ಸಾಮಿನೇಷನ್ ಬರೆದು ಪಾಸ್ ಆಗಿ ಮತ್ತೆ ಬರ್ಬೋದು, ನಮ್ಮ ಹತ್ರನೇ ಬರ್ಬೋದು. ಯಾವಾದರೂ ಒಬ್ಬ ವಿದ್ಯಾರ್ಥಿ ನಿಮ್ಮ ಕಾಲೇಜಿಗೆ ಸೇರಬೇಕು ಅನ್ನತಕ್ಕಂಥ ಮನಸ್ಸನ್ನು ಮಾಡಿದ್ರೆ ಆತ ಯಾತಕ್ಕಾಗಿ ಬರಬೇಕು ನಿಮ್ಮ ಕಾಲೇಜಿಗೆ ಅಂತ ಈ ಕಾರ್ಯಕ್ರಮ ಅನೇಕ ಮಂದಿ ಪೋಷಕರು ಮತ್ತು ವಿದ್ಯಾರ್ಥಿಗಳು ನೋಡ್ತಾ ಇರ್ಬೋದು. ಯಾತಕ್ಕಾಗಿ ಅವ್ರು ಬರಬೇಕು? ಎಷ್ಟೊಂದು PU ಕಾಲೇಜುಗಳಿವೆ, ಭಾಳ ಒಳ್ಳೆ ಒಳ್ಳೆ PU ಕಾಲೇಜುಗಳಿವೆ, ಎಷ್ಟೆಷ್ಟೋ ಸಾಧನೆ ಮಾಡಿರ್ತಕ್ಕಂಥವು, ಹೆಸರು ಮಾಡಿರ್ತಕ್ಕಂಥವು, ರ್ಯಾಂಕ್ ಕೊಡ್ತಕ್ಕಂಥ PU ಕಾಲೇಜುಗಳಿವೆ, ಇಲ್ಲ ಎಂತೆಂಥ ವಿದ್ಯಾರ್ಥಿಗಳನ್ನು ಸೇರಿಸ್ಕೊಳ್ತಕ್ಕಂಥ PU ಕಾಲೇಜುಗಳಿವೆ, ನಿಮ್ಮ ಕಾಲೇಜಿಗೆ ಯಾತಕ್ಕೆ ಬರಬೇಕು? ನೋಡಿ, ನಮ್ಮ ವಿದ್ಯಾಕ್ಷೇತ್ರದಲ್ಲಿರ್ತಕ್ಕಂಥ ನಮ್ಮ ಹಿನ್ನೆಲೆಯನ್ನು ನೀವು ಗುರುತಿಸೋದಾದರೆ, ಈಗ ನಾವು ಮಾಡಿರ್ತಕ್ಕಂಥ ಸಾಧನೆಯೇ ನಮಗೆ ಮಾನದಂಡ ಆಗ್ತದೆ. ನಮ್ಮಲ್ಲಿ ಈಗ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು, ಅದೇ ರೀತಿ ನಾವು ಇಷ್ಟು ಸಾಧನೆ ಮಾಡಿ 24 ವರ್ಷ 1-2 ವರ್ಷದಲ್ಲ, ಈ ಸಾಧನೆಯೇ ನಮ್ಮ ಮೌಲ್ಯದಂಡವಾಗಿ ಇಟ್ಕೊಂಡು ಪೇರೆಂಟ್ಸು ನಮ್ಮ ಹತ್ರ ಬರ್ಬೋದು. ಒಂದು ಎರಡನೇದು, ನಮ್ಮಲ್ಲಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ನ ನೋಡ್ಬೋದು, ನಮ್ಮಲ್ಲಿರ್ತಕ್ಕಂಥ ಟೀಚರ್ನಗಳನ್ನ ಮೊದಲು ಬಂದು ಎಲ್ಲ ನೋಡಿ ಆನಂತರ ನಿರ್ಧಾರ ಮಾಡ್ಬೋದು. ಎರಡು ರೀತಿಯೂ ಆಗುತ್ತೆ, ನಮ್ಮ ಹಿನ್ನೆಲೆಯನ್ನು ಅರಿತುಕೊಂಡು ಬರ್ಬೋದು, ಇಲ್ಲ ಬಂದು ನೋಡಿ ತೀರ್ಮಾನ ಮಾಡ್ಕೋಬೋದು, ಬಂದು ಮಾತಾಡಿ ತೀರ್ಮಾನ ತಗೊಳ್ಬೋದು. ಎರಡರಲ್ಲೂ ಅದೇ. ಇನ್ನೊಂದು ಎರಡನೇದಿದೆ ಅಲ್ಲ, ಇದು ನಾವು ನಮ್ಮ ಖುಷಿಗೆ ಮಾಡೋದಿದು, ಪೇರೆಂಟ್ಸಿಗೂ ಖುಷಿ ಆಗದಿದ್ದರೆ ನಾವು ಮಾಡೋದು ಯಾತಕ್ಕೆ? ಇಫ್ ಇಟ್ ಈಸ್ ನಾಟ್ ಯೂಸ್ಫುಲ್ ಟು ದ ಪೇರೆಂಟ್ಸ್ ಅಂಡ್ ಸ್ಟೂಡೆಂಟ್, ವೈ ವಿ ಶುಡ್ ಸ್ಟಾರ್ಟ್ ದಿಸ್ ಒನ್? ಆ್ಯಂಡ್ ಇಟ್ಸ್ ನಾಟ್ ಓನ್ಲಿ ಫಾರ್ ಮೈ ಹ್ಯಾಪಿನೆಸ್, ಈಸ್ ಹ್ಯಾಪಿನೆಸ್ ಫಾರ್ ದ ಸೊಸೈಟಿ ಆ್ಯಂಡ್ ಎವ್ರಿ ಶುಡ್ ಬಿ ಬಡಿ ಶುಡ್ ಬಿ ಬೆನಿಫಿಟೆಡ್ ಔಟ್ ಆಫ್ ದೀಸ್. ಅದರ್ವೈಸ್ ದಿಸ್ ಪ್ರಾಜೆಕ್ಟ್ ಈಸ್ ಎ ಫೇಲ್ಯೂರ್ ಪ್ರಾಜೆಕ್ಟ್ ಆ್ಯಂಡ್ ಐ ವಿಲ್ ನಾಟ್ ಡೂ ಇಟ್. ಐ ವುಡ್ ಹವ್ ಡನ್ ಲಾಂಗ್ ಬ್ಯಾಕ್ ದೀಸ್. ಈಗ ಮಕ್ಕಳನ್ನು ನಿಮ್ಮ ಕಾಲೇಜ್ನಲ್ಲಿ ಹಾಕಬೇಕು ಅಂತ ನಿರ್ಧಾರ ಮಾಡಲಿಕ್ಕೆ ಚಿಂತನೆ ಮಾಡ್ತಿರ್ತಕ್ಕಂಥ ಪೋಷಕರಿಗೆ ಏನು ಹೇಳಲಿಕ್ಕೆ ಇಚ್ಛಪಡ್ತೀರಿ? ನೋಡಿ, ಪ್ರತಿಯೊಂದು ವಿದ್ಯಾಸಂಸ್ಥೆಯೂ ಈಗ ಅವ್ರು ಹೇಳ್ತಾರೆ, ನಮ್ಮ ಚೆನ್ನಾಗಿದೆ, ನಮ್ಮ ಕಾಲೇಜಿಗೆ ಸೇರಿಸಿ ಅಂತ ಪ್ರತಿಯೊಬ್ಬರು ಹೇಳೋ ಮಾತು. ಆದರೆ ನಾವು ಅದು ಹೇಳಲಿಕ್ಕೆ ತಯಾರಿಲ್ಲ. ಪೇರೆಂಟ್ಸ್ ಆದವರು ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ನ ಹಿನ್ನೆಲೆಯನ್ನು ತಿಳ್ಕೊಳ್ಬೇಕು. ಎರಡನೇದು, ಸಾಧ್ಯವಾದರೆ ಅವರು ಖುದ್ದಾಗಿ ಹೋಗಿ ಅವರು ಟೀಚರ್ಸ್ಗಳಿಗೆ ಮಾತಾಡಬೇಕು, ಅಲ್ಲಿ ಇರತಕ್ಕಂಥ ಫೆಸಿಲಿಟೀಸನ್ನು ನೋಡಬೇಕು. ಇದು ಭಾಳ ಮುಖ್ಯವಾದ್ದು, ಅದನ್ನು ನೋಡಿ ಅವರು ತೀರ್ಮಾನ ತಗೊಳ್ಬೇಕು. ಎಲ್ಲ ಎಜುಕೇಷನ್ ಕೂಡ ಚೆನ್ನಾಗಿದೆ ಅಂತಲೇ ಅಂದ್ಕೊಳ್ಳೋಣ. ಎಲ್ಲರೂ ಹೇಳೋದು, ನಮ್ಮಲ್ಲಿ ಬನ್ನಿ ನಾವು ಉತ್ತಮ ವಿದ್ಯೆಯನ್ನು ಕೊಡ್ತೀವಿ ಅಂತ ಎಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಹೇಳ್ತಾರೆ ಅಂತ ಇಟ್ಕೊಳ್ಳೋಣ. ಆದರೆ ಪೇರೆಂಟ್ಸ್ ಆದವರು ಅವರಿಗೆ ಇರೋ 1 ಅಥವಾ 2 ಮಕ್ಕಳು ಅವ್ರನ್ನ ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕು ಅಂತ ಅವ್ರಿಗೆ ಎಲ್ಲರಿಗೂ ಆಸೆ ಇದೆ. ಅದರಿಂದ ಮಾಡಬೇಕಾದ ಕೆಲಸ, ಫಸ್ಟು ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ನ ಹಿನ್ನೆಲೆ ತಿಳ್ಕೊಳ್ಬೇಕು. ಎರಡನೇದು, ಅವ್ರು ಖುದ್ದಾಗಿ ಹೋಗಿ ನೋಡಿ ಅಲ್ಲಿರ್ತಕ್ಕಂಥ ಫೆಸಿಲಿಟೀಸನ್ನು ತಿಳ್ಕೊಂಡು ಆಮೇಲೆ ಅಲ್ಲಿ ಟೀಚರ್ಸ್ಗಳಿಗೆ ಮಾತಾಡಿ ಆಮೇಲೆ ಅವರು ನಿರ್ಧಾರ ತಗೋಬೋದು. ಈಗ ಎಂಥ ವಿದ್ಯಾರ್ಥಿಗಳು ಬಂದು ಸೇರ್ಬೋದು ಅಂತ? ನಮ್ಮಲ್ಲಿ SSLC ಪಾಸಾಗಿ 35% ಮಾರ್ಕ್ಸ್ ತಗೊಂಡಿದ್ದ
99% ಮಾರ್ಕ್ಸ್ ತಗೊಂಡವರಿಗೂ ನಾವು 100% ಬೇಡ 100% ತಗೊಂಡವರಿಗೂ ನಮ್ಮ ಕಾಲೇಜ್ನಲ್ಲಿ 35% ಮಾರ್ಕ್ಸ್ ತಗೊಂಡು ಪಾಸಾಗಿ ಆಮೇಲೆ ಅದು ಎಲಿಜಿಬಿಲಿಟಿ ಮಿನಿಮಮ್ ಸಬ್ಜೆಕ್ಟ್ ಟು ಅವೈಲೇಬಲ್ ಆಫ್ ಸೀಟ್. ನಾವು ಒಳ್ಳೆ ಮಾರ್ಕ್ಸ್ ತಗೊಂಡವರಿಗೆ ನಾವು ಸ್ಕಾಲರ್ಶಿಪ್ ಕೊಡ್ತೇವೆ, ಮಾರ್ಕ್ಸ್ ತಗೊಳ್ಳೋಕ್ಕಾಗದವರಿಗೆ ನಾವು ಉತ್ತೇಜನ ಕೊಡ್ತೀವಿ, ಅವರಿಗೆ ನಾವು ನಮ್ಮ ಕೈಲಾದ ಪ್ರಯತ್ನಗಳನ್ನು ಮಾಡಿ ಒಳ್ಳೆ ಮಾರ್ಕ್ಸನ್ನು ತಗೊಳ್ಳೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಏನೇನು ಸೌಕರ್ಯಗಳಿವೆ ನೋಡಿ, ಓದಲಿಕ್ಕೆ ಒಳ್ಳೆ ಆಂಬಿಯನ್ಸ್ ಇದೆ, ಆಮೇಲೆ ಆಟ ಪಾಠ ಊಟ ಇದು ಮೂರು ವ್ಯವಸ್ಥೆನೂ ಇದೆ, ಲೈಬ್ರರಿ ಫೆಸಿಲಿಟೀಸ್ ಚೆನ್ನಾಗಿದೆ, ಕಂಪ್ಯೂಟರ್ ಫೆಸಿಲಿಟೀಸ್ ಚೆನ್ನಾಗಿದೆ, ಒಳ್ಳೆ ವಿದ್ಯಾರ್ಥಿಗಳಿದ್ದಾರೆ. ಡೇ ಸ್ಕಾಲರ್ಸ್ಗೂ ಊಟದ ವ್ಯವಸ್ಥೆ ಇದೆಯಾ? ಹೌದು, ಅವರು ಡೇ ಸ್ಕಾಲರ್ಸ್ ಕೂಡ ನಮ್ಮಲ್ಲೇ ಕ್ಯಾಂಟೀನ್ ವ್ಯವಸ್ಥೆ ಇದೆ, ಆಮೇಲೆ ಊಟದ ವ್ಯವಸ್ಥೆ ಕೂಡ ಇದೆ. ಈಗ ಈ ಒಂದು ಕಟ್ಟಡದ ಬಗ್ಗೆ ಕೂಡ ನೀವು ಹೇಳ್ಕೊಂಡಿದ್ದೀರಾ, ಭಾಳ ಚೆನ್ನಾಗಿದೆ, ವ್ಯವಸ್ಥೆಗಳು ಚೆನ್ನಾಗಿವೆ, ಸೌಲಭ್ಯಗಳು ಚೆನ್ನಾಗಿವೆ ಅಂತ, ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ? ನೋಡಿ, ನಾವು ಪಿ ಯು ಸಿ ಕಾಲೇಜಿಗೆ ಒಂದು ಯೂನಿವರ್ಸಿಟಿಗೆ ಬೇಕಾದ ಫೆಸಿಲಿಟೀಸನ್ನು ನಾವು ಕ್ರಿಯೇಟ್ ಮಾಡಿದ್ದೀವಿ ಈಗ ನಮ್ಮ ಕಾಲೇಜಲ್ಲಿ. ಅದು ಈ ಮಕ್ಕಳು ಅದರ ಲಾಭವನ್ನು ಪಡ್ಕೊಳ್ಬೋದು. ಪಿ ಯು ಸಿ ಏನು ಫಸ್ಟ್ ಇಯರ್ ಸೇರ್ಕೊಳ್ತಾರೆ, ಆ ಯೂನಿವರ್ಸಿಟಿ ಫೆಸಿಲಿಟೀಸನ್ನು ಕೂಡ ಈ ಮಕ್ಕಳು ಪಡ್ಕೊಳ್ಳೋಕ್ಕೆ ಒಂದು ಅವಕಾಶ ಇದೆ ಇಲ್ಲಿ. ಯಾಕೆಂದರೆ ನಮಗೆ ಆಗಲೇ ಯೂನಿವರ್ಸಿಟಿ ಪರ್ಮಿಷನ್ ಸಿಕ್ಕಿದೆ. 2017 ನಾವು ಯೂನಿವರ್ಸಿಟಿನ ಪ್ರಾರಂಭ ಮಾಡ್ತಾ ಇದ್ದೀವಿ. ಆದ್ದರಿಂದ ಇದು ರೇರ್ ಆ್ಯಂಡ್ ರೇರ್ ಅಪಾರ್ಚುನಿಟಿ ಫಾರ್ ಎ ಸ್ಟೂಡೆಂಟ್ಸ್ ಹೂ ವಾಂಟ್ಸ್ ಟು ಪರ್ಸ್ಯೂ ದರ್ ಹೈಯರ್ ಎಜುಕೇಷನ್ ಇನ್ ಡಿ ಸಿ. ಆದರೆ ಈ ವಿದ್ಯಾರ್ಥಿಗಳಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಕಡೆ ಏನು ಮಾಡ್ತಾರೆ ಅಂತೇಳಿದ್ರೆ, ಈ ಪಿ ಯು ಕಾಲೇಜವರು ಸ್ವಲ್ಪ ಹೆಚ್ಚಿನ ಒಂದು ತರಬೇತಿಯನ್ನು ನೀಡ್ತಾರೆ ಅಂತ ಹೇಳಿದ್ರೆ, ಒಬ್ಬ ಪಿ ಯು ಮಾಡಿರ್ತಕ್ಕಂಥ ವಿದ್ಯಾರ್ಥಿ ಬರೀ ಪಿ ಯು ಪರೀಕ್ಷೆಗೆ ಮಾತ್ರ ಸಿದ್ಧನಾಗೋದಲ್ಲ, ಬೇರೆ ಬೇರೆ ಪರೀಕ್ಷೆಗಳಿಗೂ ಸಿದ್ಧನಾಗಬೇಕಾಗ್ತದೆ ಅಂತ. ಆದ್ದರಿಂದ ತರಗತಿ ಮುಗಿದ ನಂತರ ಅನೇಕ ಕಡೆ ಅವರೇನಾದರೂ ಹೆಚ್ಚುವರಿ ಆಗಿರ್ತಕ್ಕಂಥ, ನೋಡಿ ಪ್ರತಿಯೊಬ್ಬ ಮಕ್ಕಳ ವ್ಯಾಸಂಗ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಹೌದು, ಪ್ರತಿಯೊಬ್ಬ ಮಕ್ಕಳ ಆಸಕ್ತಿ ಒಂದೊಂದು ಥರ ಇರ್ತದೆ. ಕೆಲವರು ಆಟದಲ್ಲಿ ಇಂಪಾರ್ಟೆಂಟ್, ಕೆಲವರು ಡಿಬೇಟ್ನಲ್ಲಿರ್ತಾರೆ, ಕೆಲವರು ಕಾಂಪಿಟೇಟಿವ್ ಎಕ್ಸಾಮಿನೇಷನಲ್ಲಿ ಆಸಕ್ತಿ ಇರ್ತದೆ. ಇದೆಲ್ಲದಕ್ಕೂ ಅಲ್ಲಿ ನಮ್ಮಲ್ಲಿ ಫೆಸಿಲಿಟೀಸ್ ಇದೆ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಬರೀಲಿಕ್ಕೂ ಕೂಡ ನಾವು ಅದಕ್ಕೆ ಫೆಸಿಲಿಟಿ ಕೊಡ್ತೀವಿ. ಬರೀ ಒಂದು ತರಗತಿಯಲ್ಲಿ ಓದ್ತಕ್ಕಂಥದ್ದು ಮಾತ್ರವಾ? ಈಗ ಕೆಲವು ಕಾಲೇಜುಗಳಲ್ಲಿ ಆ ತರಗತಿ ಮುಗಿದ ನಂತರ ಬಹಳಷ್ಟು ಸಂಜೆ ಹೊತ್ತಲ್ಲಾಗಿರ್ಬೋದು, ರಜೆ ದಿನಗಳಲ್ಲಿ ಆಗಿರ್ಬೋದು, ಅವರಿಗೆ ಇನ್ನಷ್ಟು ಹೆಚ್ಚುವರಿ ವ್ಯಾಸಂಗ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಹೌದು ಹೌದು, ಅಂಥದ್ದಿದೆಯಾ? ಹೌದು, ನಮ್ಮಲ್ಲಿ ನೋಡಿ ಭಾಳ ಕಾಮೆಡ್ಗಾಗಿರ್ಬೋದು ಅಥವಾ ಇನ್ನು ನೀಟ್ ಪರೀಕ್ಷೆಗಾಗಿರ್ಬೋದು ಅಥವಾ ಐ ಐ ಟಿ ಜೆಇ ಆಗಿರ್ಬೋದು ಇಂಥದ್ದೆಲ್ಲ. ಅದೇ ನಾನು ಹೇಳಿದ, ನಮ್ಮ ಕಾಲೇಜ್ ಬೆಳಗ್ಗೆ 8 ಗಂಟೆ ಪ್ರಾರಂಭವಾಗಿ ರಾತ್ರಿ 10 ಗಂಟೆ ತನಕ ಇರ್ತದೆ. ಇದು 10 ಗಂಟೆ ತನಕ ಈ ರೀತಿ. ಇದರಲ್ಲಿ ಅವರಿಗೆ ಲೈಬ್ರರಿ ಫೆಸಿಲಿಟೀಸ್ ಇದೆ, ಅವರಿಗೆ ಎಕ್ಸ್ಟ್ರಾ ಕೋಚಿಂಗ್ ಬೇಕಾದರೂ ಫೆಸಿಲಿಟೀಸ್ ಇದೆ, ಆಟದ ವ್ಯವಸ್ಥೆ ಇದೆ, ಎಂಟರ್ಟೈನ್ಮೆಂಟ್ ವ್ಯವಸ್ಥೆ ಇದೆ. ಅನೇಕ ಪೋಷಕರಿಗೆ ಒಂದು ಪ್ರಶ್ನೆ ಇರ್ತದೆ, ಈ ಒಂದು ಕಾಲೇಜಿನಲ್ಲಿ ಶಿಸ್ತಿನ ಬಗ್ಗೆ ಯಾವ ರೀತಿಯ ನಿಲುವಿದೆ ಅಂತ. ಕೆಲವೊಂದು ಕಡೆ ವಿಪರೀತ ಶಿಸ್ತಿನ ಕಾರಣದಿಂದಾಗಿ ವಿದ್ಯಾರ್ಥಿಗಳು ಓದೋದಿಲ್ಲ, ಕೆಲವೊಂದು ಕಡೆ ಶಿಸ್ತೇ ಇಲ್ಲ ಅನ್ನೋ ಕಾರಣದಿಂದಾಗಿ ವಿದ್ಯಾರ್ಥಿಗಳು ಓದೋದು ಇಲ್ಲ ಅನ್ನತಕ್ಕಂಥದ್ದು ಅಂತ. ನೋಡಿ, ನಮ್ಮ ಅನುಭವದ ಪ್ರಕಾರವಾಗಿ ಯಾವುದೇ ಒಂದು ವ್ಯಕ್ತಿ ಒಂದು ಕೆಲಸ ಪ್ರೀತಿಯಿಂದ ಮಾಡೋದು, ಆಮೇಲೆ ಅವನ್ನ ಬೈ ಫೋರ್ಸ್ ಆಗಿ ಮಾಡೋದರಲ್ಲಿ ವ್ಯತ್ಯಾಸ ಇದೆ. ಯಾವುದೇ ಒಂದು ಮಗುನ ಓದಲಿಕ್ಕೆ ಕೂಡ ನಾವು ಈಗಾಗಲೇ ಹೇಳಿದ್ವಿ, ದಯವಿಟ್ಟು ಕಷ್ಟಪಟ್ಟು ಓದಬೇಡ್ರಿಪ್ಪ, ಕಷ್ಟಪಟ್ಟು ಕೆಲಸ ಮಾಡಬೇಡಿ ಅಂತಲೇ ನಾನು ಹೇಳೋದು. ನೀವು ಅದನ್ನೇ ಇಷ್ಟಪಟ್ಟು ಓದ್ರಿ, ಇಷ್ಟಪಟ್ಟು ಕೆಲಸ ಮಾಡಿರಿ, ನಿಮಗೆ ಸುಸ್ತೇ ಆಗೋದಿಲ್ಲ. ಆ ವ್ಯವಸ್ಥೆಯನ್ನು ನಾವು ಅಲ್ಲಿ ಕಲ್ಪಿಸ್ತೇವೆ. ನಾವು ಅವರು ಅವರ ಪಾಠದಲ್ಲಿ ಅವರಿಗೆ ಒಂದು ಪ್ರೀತಿ ಬರಬೇಕು. ಆ ಪ್ರೀತಿ ಬರುವ ಹಾಗೆ ನೋಡಿ, ಈಗ ಹೊಸ ಹೊಸ ಟೆಕ್ನಾಲಜಿಗಳಿದ್ದಾವೆ, ವೆಬ್ ಬೇಸ್ಡ್. ನಮ್ಮ ಕ್ಲಾಸ್, ನಮ್ಮ ಟೀಚರು ಕ್ಲಾಸ್ ಮಾಡುವಾಗ ಅದನ್ನು ನಾವು ರೆಕಾರ್ಡ್ ಮಾಡಿರ್ತೇವೆ. ಆ ರೆಕಾರ್ಡ್ ಮಾಡಿ ಒಂದು ವೇಳೆ ಕ್ಲಾಸ್ನಲ್ಲಿ ಯಾವುದೋ ಒಂದು ಕಾರಣದಿಂದ ಒಂದು ವಿದ್ಯಾರ್ಥಿ ಸರಿಯಾಗಿ ಕೇಳಿಸ್ಲಿಕ್ಕಾಗಲಿಲ್ಲ, ಅವನಿಗೆ ಮತ್ತೆ ಬಂದು ಆ ಟೀಚರ್ನಲ್ಲಿ ಕೇಳಿಕೊಂಡಾಗ ಆ ಟೀಚರ್ ಪಾಠ ಮಾಡಿರ್ತಕ್ಕಂಥ ಪಾಠ ಪೂರ ರೆಕಾರ್ಡ್ ಆಗಿರೋದನ್ನು ಮತ್ತೆ ಇನ್ನೊಂದು ಸರಿ ಅವನಿಗೆ ತೋರಿಸಿ ಅವನು ಮತ್ತೆ ಅದನ್ನು ಕಲ್ತುಕೊಳ್ತಕ್ಕಂಥ ಅವಕಾಶ ಇದೆ. ಇದೊಂದು ವಿಶೇಷವಾದ ರೀತಿ ನಾವು ಮಾಡಿದ್ದೀವಿ. ಒಂದಿನ ನನ್ನ ತಲೆನೋವಿರ್ಬೋದು ಅಥವಾ ಇನ್ನೊಂದು ಕಾರಣದಿಂದ ಮಗುಗೆ ಸರಿಯಾಗಿ ಪಾಠ ಕೇಳಲಿಕ್ಕೆ ಆಗೋದಿಲ್ಲ, ಏನು ಮಾಡ್ತಾನೆ, ಆವತ್ತಿನ ಪಾಠ ಮುಗಿದೇ ಹೋಯಿತು, ಇನ್ನು ಅವನಿಗೆ ಎಲ್ಲಿ ಕೇಳಲಿಕ್ಕೆ ಆಗೋದಿಲ್ಲ. ಆಗ ನಾವು ಏನು ಮಾಡ್ತೀವಿ, ಆ ಕ್ಲಾಸಸ್ನ ನಾವು ರೆಕಾರ್ಡ್ ಮಾಡ್ಕೊಂಡಿರ್ತೀವಿ. ಆದರೆ ಟೀಚರ್ ಅನುಮತಿ ಮೇಲೆ ಆ ಕ್ಲಾಸನ್ನು ಮತ್ತೆ ಪುನಃ ಅವನು ಕೇಳ್ಕೋಬೋದು. ಆಮೇಲೆ ಅದನ್ನೇ ಏನಾದರೂ ಪ್ರಶ್ನೆಗಳಿದ್ದರೆ ಮತ್ತೆ ಟೀಚರ್ ಹತ್ರ ಕೇಳುವ ಈ ಅವಕಾಶ ಇದೆ. ಇಷ್ಟೆಲ್ಲ ಸೌಲಭ್ಯ ಸೌಕರ್ಯ ಸವಲತ್ತುಗಳನ್ನು ಕೊಡ್ತಾ ಇದ್ದೀರಾ, ಆದರೆ ಭಾಳ ದೊಡ್ಡ ಪ್ರಶ್ನೆ ಏನಾಗಿರ್ತದೆ ಅಂತಂದರೆ, ಇದು ನಿಮ್ಮ ಪ್ರಥಮ ವರ್ಷ, ಆದ್ದರಿಂದ ಅನೇಕ ಮಂದಿಗೆ ಸ್ವಲ್ಪ ಅಳುಕಿರ್ತದೆ, ಹೇಗಪ್ಪ ನಮ್ಮ ಮಕ್ಕಳನ್ನು ಈ ಹೊಸ ಕಾಲೇಜಿಗೆ ಹಾಕೋದು ಅಂತ.
ಏನು ಯೋಚನೆ ಮಾಡಬೇಕಾಗಿಲ್ಲ, ನಮ್ಮ ಇತಿಹಾಸನೇ ಇದಕ್ಕೆ ಸಾಕ್ಷಿ. ನಮ್ಮ ಗಾರ್ಡನ್ ಸಿಟಿ ಕಾಲೇಜು ನಮ್ಮದೊಂದು ಬ್ರ್ಯಾಂಡ್ ಇದೆ. ನಾವು ಏನು ಮಾಡ್ತೀವಿ, ಇವತ್ತು ಒಳ್ಳೆ ಬ್ರ್ಯಾಂಡ್ ಇರತಕ್ಕಂಥ ಒಂದು ಕಂಪನಿ ಒಂದು ಪ್ರಾಡಕ್ಟ್ ಮಾಡುವಾಗ ಅವರು ಅದರಲ್ಲಿ ಭಾಳ ಅಧ್ಯಯನ ಮಾಡೇ ಮಾಡಿರ್ತಾರೆ. ಸಾಧಾರಣ ಹೊಸದಾಗಿ ಸ್ಟಾರ್ಟ್ ಮಾಡೋ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಆದರೆ ಅವರು ಏನು ಒಂದು ಪರೀಕ್ಷೆ, ಇದು ನಮಗೆ ಪರೀಕ್ಷೆ ಅಲ್ಲ. ಇದು ನಾವು ಸತತ 7 ವರ್ಷ ಆಯಿತು ನಮಗೆ ಪಿ ಯು ಸಿ ಆರ್ಡರ್ ಸಿಕ್ಕಿ, 7 ವರ್ಷದಲ್ಲಿ ಯಾಕೆ ಮಾಡಲಿಲ್ಲ? ಇನ್ಫ್ರಾಸ್ಟ್ರಕ್ಚರು ಇತ್ತು, ಫೆಸಿಲಿಟಿ ಸಿಕ್ತು, ಎಲ್ಲದೂ ಇತ್ತು, ಯಾಕೆ ಮಾಡಲಿಲ್ಲ? ಇದನ್ನು ಚೆನ್ನಾಗಿ ಅರ್ತುಕೊಂಡು ಈಗ ನಮಗೆ ಅದರ ಮೇಲೆ ಪೂರ್ಣವಾದ ನಂಬಿಕೆ ನಮ್ಮ ಮೇಲಿದೆ. ನಮಗೆ ಅದಕ್ಕೆ ಟೀಚರ್ಸ್ಗಳನ್ನ ತೊಗೊಂಡು ಇನ್ಫ್ರಾಸ್ಟ್ರಕ್ಚರ್ನ ಎಲ್ಲ ಮಾಡಿಕೊಂಡು ಈಗ ಅದಕ್ಕೋಸ್ಕರ ನಾವು ಅದನ್ನು ಮಾಡಿರೋದು. ಇಲ್ಲಾದರೆ ಆವಾಗನೇ ಮಾಡ್ಬೋದಾಗಿತ್ತು. ಈಗ ಸರ್ಕಾರದಿಂದ ನಮಗೆ ಈವನ್ ಕಮೆನ್ಸ್ಮೆಂಟ್ ಆರ್ಡರ್ ಕೂಡ ನಮ್ಮ ಹತ್ರ ಬಂದಿದೆ. ಆದ್ದರಿಂದ ನೀವು ವಿಶ್ವಾಸದಿಂದ ಪೋಷಕರು ಏನು ದೊಡ್ಡದಿಲ್ಲ. ನಾವು ಯೂನಿವರ್ಸಿಟಿ ಮಾಡಲಿಕ್ಕೆ ನಮಗೆ ಕೆಪಾಸಿಟಿ ಇರುವವರು, ಒಂದು ಪ್ರೀ ಯೂನಿವರ್ಸಿಟಿ ಮಾಡಲಿಕ್ಕೆ ಏನು ಕಷ್ಟ ನಮಗೆ. ಆ್ಯಂಡ್ ಆಲ್ಸೋ 24 ವರ್ಷ ನಾನು ಈ ಫೀಲ್ಡಲ್ಲಿರೋದು, ನಾನು ಬೇರೆ ಏನಾರು ಮಾಡ್ಬೋದಾಗಿತ್ತು. ನಾನು ಪೂರ್ತಿಯಿಂದ ಶ್ರದ್ಧೆ ಭಕ್ತಿ ಇದನ್ನೇ ನಾನು ಕೆಲಸ ಮಾಡೋದು. ನಾನು ಯಾವುದೇ ಕೆಲಸ ಮಾಡಲಿ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ನಾನು ಮಾಡ್ತೀನಿ. ನಾನು ಯಾವಾಗಲೂ ಹೇಳೋದು, ನಮ್ಮ ಕಾಲೇಜ್ ಇದೆಯಲ್ಲ, ಅದೊಂಥರ ದೇವಸ್ಥಾನ ಇದ್ದ ಹಾಗೆ. ಆ ದೇವಸ್ಥಾನದಲ್ಲಿ ನಾವು ಹೋಗುವಾಗ ಭಕ್ತಿಯಿಂದ ಹೋಗ್ಬೇಕು. ನಾವು ಆ ಭಕ್ತಿಯಿಂದ ಹೋದರೆ ಖಂಡಿತವಾಗಲೂ ಭಗವಂತ ಒಲಿತಾನೆ. ಈಗ ಮಿನಿಮಮ್ ಗ್ಯಾರಂಟಿ ಅನ್ನತಕ್ಕಂಥದ್ದು, ಕನಿಷ್ಠ ಖಾತ್ರಿ ಅಂತ, ಅಂಥ ಒಂದು ಮಿನಿಮಮ್ ಗ್ಯಾರಂಟಿಯನ್ನು ಕೊಡಲಿಕ್ಕೆ ನೀವು ಸನ್ನದ್ಧರಾಗಿದ್ದೀರಾ ಪೋಷಕರಿಗೆ? ಏನಲ್ಲದಿದ್ದರೂ ಇಷ್ಟಾದರೂ ಆಗ್ತದೆ, ಏನಾದರೂ ಆಗಿ ನಿಮ್ಮ ಒಲವಿನಂತೆ ನೀವಾಗಿ ಅಂತ ನಾವು ಹೇಳಿದ್ವಲ್ಲ. ನಾವು ಒಂದು ಮಾಡ್ಬೋದು, ಒಂದು ಗ್ಯಾರಂಟಿ ಕೊಡ್ಬೋದು ಪೇರೆಂಟ್ಸಿಗೆ, ಖಂಡಿತವಾಗಲೂ ಆ ಮಗುವಿನಲ್ಲಿ ಏನಾದರೂ ಒಂದು ಶಕ್ತಿ ಇದ್ದರೆ ಅದನ್ನು ಖಂಡಿತವಾಗಲೂ ನಾವು ಹೊರಗೆ ತರಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಅವನ ಜೀವನದಲ್ಲಿ ಏನಾದರೂ ಒಳ್ಳೆಯ ಒಂದು ವ್ಯಕ್ತಿ ಆಗಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಮತ್ತು ಇಲ್ಲೇ ಆದರೆ ಬಹಳಷ್ಟು ಬೇರೆ ಅವಕಾಶಗಳು ಇರೋದರಿಂದ, ಹೌದು, ಉನ್ನತ ವ್ಯಾಸಂಗಕ್ಕೂ ಅವಕಾಶ ಇರೋದರಿಂದ, ಮತ್ತು ನಿಮ್ಮ ಇನ್ನೂ ಬಹಳಷ್ಟು ದೊಡ್ಡ ದೊಡ್ಡ ಪ್ಲ್ಯಾನ್ಗಳು ಇರೋದರಿಂದ ಒಬ್ಬ ವಿದ್ಯಾರ್ಥಿ ಅಲ್ಲೇ ಮುಂದುವರಿಲಿಕ್ಕೂ ಸಾಧ್ಯವಾಗುತ್ತೆ. ಖಂಡಿತವಾಗಲೂ ನಮಗೆ ಯೂನಿವರ್ಸಿಟಿ ಕೂಡ ರಿಸರ್ಚ್ ಸೆಂಟರ್ ಕೂಡ ನಮ್ಮದು ಆಗಿರೋದರಿಂದ ಮಗು, ಯಾಕೆಂದರೆ ಫಸ್ಟ್ ಪ್ರಿಫರೆನ್ಸ್ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ, ಆಮೇಲೆ ನಾವು ಬೇರೆಯವರಿಗೆ ಕೊಡ್ತೀವಿ. ಈಗಾಗಲೇ ನಮ್ಮ ಹಿನ್ನೆಲೆಯೇ ಅಷ್ಟೇ, ನಮ್ಮ ಅಂಡರ್ ಗ್ರ್ಯಾಜುಯೇಟ್ ಸ್ಟೂಡೆಂಟು ಪೋಸ್ಟ್ ಗ್ರ್ಯಾಜುಯೇಟ್ ಸ್ಟಡೀಸಿಗೆ ಫಸ್ಟ್ ಪ್ರಿಫರೆನ್ಸ್ ಅವರಿಗೆ ಕೊಡ್ತೀವಿ. ಅದು ಅಲ್ಲಿ ವೇಕೆನ್ಸಿ ಉಳಿದರೆ ಮಾತ್ರ ನಾವು ಬೇರೆಯವ್ರನ್ನ ತಗೊಳ್ತೀವಿ. ಅದೇ ರೀತಿ ಪಿ ಯು ಸಿನಲ್ಲಿ ಪಾಸಾದ ವಿದ್ಯಾರ್ಥಿಗಳು ಫಸ್ಟ್ ನಾವು ಚಾನ್ಸ್ ಕೊಡ್ತೀವಿ ನಮ್ಮ ಯೂನಿವರ್ಸಿಟಿ ಒಳಗೆ ಬರಲಿಕ್ಕೆ, ಆಮೇಲೆ ಅಲ್ಲಿ ಸೀಟ್ ಉಳಿದರೆ ಮಾತ್ರ ನಾವು ಬೇರೆಯವರಿಗೆ ಕೊಡ್ತೇವೆ. ಡಾಕ್ಟರ್ ಜೋಸೆಫ್ ಅವರೇ, ನಿಮ್ಮ ಈ ಭಾಳ ದೊಡ್ಡ ಒಂದು ಕನಸಿನ ಪ್ರಯತ್ನದ ಫಲವಾಗಿ ಈಗ ಬರ್ತಿರ್ತಕ್ಕಂಥ ಪಿ ಯು ಕಾಲೇಜಿಗೆ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಲಿ, ನಿಮ್ಮ ಅಭಿಲಾಷೆ ಈಡೇರಲಿ ಅಂತ ಹೇಳ್ತಾ ಇಷ್ಟೊಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಿರೋದಕ್ಕೆ ಧನ್ಯವಾದಗಳು. ಥ್ಯಾಂಕ್ ಯು ವೆರಿ ಮಚ್ ಸರ್, ಥ್ಯಾಂಕ್ ಯು ವೆರಿ ಮಚ್. ಪೇರೆಂಟ್ಸಿಗೆ ನಾನು ಇಷ್ಟೇ ಹೇಳೋದು, ನೋಡಿ, ನಮ್ಮಲ್ಲಿ ಬೇಕಾದಷ್ಟು ವಿದ್ಯಾಸಂಸ್ಥೆಗಳಿದೆ, ಒಳ್ಳೆಯ ಕಾಲೇಜುಗಳಿದೆ. ನಾವು ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ನ ಹಿನ್ನೆಲೆಯನ್ನು ಫಸ್ಟು ತಿಳ್ಕೊಳ್ಬೇಕು. ನಿಜವಾಗಲೂ ನನ್ನ ಗುರಿ ಇಷ್ಟೇ, ಸಮಾಜದಲ್ಲಿ ಇದು ಪ್ರತಿಯೊಬ್ಬ ಮಕ್ಕಳಿಗೆ ಅಥವಾ ಪ್ರಜೆಗಳಿಗೆ ಅನುಕೂಲವಾಗದೇ ಇದ್ದರೆ ಅಂಥ ಕೆಲಸ ಖಂಡಿತವಾಗಲೂ ಯಾರೂ ಮಾಡಿಕೊಳ್ಳು. ನಮ್ಮ ಎಜುಕೇಷನ್ ಇನ್ಸ್ಟಿಟ್ಯೂಷನಿಂದ ಮಕ್ಕಳು ಬೆಳಿಬೇಕು, ಸಮಾಜದಲ್ಲಿ ಉತ್ತಮ ಪ್ರಜೆ ಆಗಬೇಕು ಅನ್ನೋ ಉದ್ದೇಶ ನಮ್ಮದು. ಇನ್ನು ಪಿ ಯು ಸಿ ಪರೀಕ್ಷೆಯಲ್ಲಿ ಫೇಲ್ ಆದವರಿಗೆ ಅಥವಾ ಸಪ್ಲಿಮೆಂಟರಿ ಪರೀಕ್ಷೆಗಳನ್ನು ಬರೆಯುವವರಿಗೆ ಒಂದು ವಿಶೇಷ ಅವಕಾಶ ಕಲ್ಪಿಸಲಾಗಿದೆ. ಕಡಿಮೆ ಖರ್ಚಿನಲ್ಲಿ ಕೋಚಿಂಗ್ ನೀಡಲಾಗುತ್ತಿದೆ. ಕೇವಲ ಒಂದು ವಿಷಯದಲ್ಲಿ ಮಾತ್ರವಲ್ಲ, ಎಲ್ಲಾ ವಿಷಯಗಳಿಗೂ 1 ತಿಂಗಳುಗಳ ಕಾಲ ಇಲ್ಲಿ ತರಬೇತಿ ನೀಡಲಾಗುತ್ತಿದೆ. ಮುಂದಿನ ಪರೀಕ್ಷೆಗೆ ವಿದ್ಯಾರ್ಥಿಗಳನ್ನು ಅಣಿಗೊಳಿಸಲಾಗುತ್ತಿದೆ. ಕೇವಲ 1,000 ರೂಪಾಯಿಗೆ ಎಲ್ಲಾ ವಿಷಯಗಳ ಕೋಚಿಂಗ್ ನೀಡಲಾಗುತ್ತಿದೆ. ಪರಿಣಿತ ಪ್ರಾಧ್ಯಾಪಕರು ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುತ್ತಿದ್ದಾರೆ. ಜೂನ್ 5ರಿಂದ ಕೋಚಿಂಗ್ ಕ್ಲಾಸ್ಗಳು ಆರಂಭವಾಗಲಿವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9243750005. ಒಟ್ಟಾರೆಯಾಗಿ ಗಾರ್ಡನ್ ಸಿಟಿ ಕಾಲೇಜು ವಿದ್ಯಾರ್ಥಿಗಳಿಗೊಂದು ಆಶಾಕಿರಣವಾಗಿದೆ. ದೇಶದ ಮುಂದಿನ ಸತ್ಪ್ರಜೆಗಳನ್ನು ರೂಪಿಸುವ ನಿಟ್ಟಿನಲ್ಲಿ ಈ ಸಂಸ್ಥೆ ಕೆಲಸ ಮಾಡುತ್ತಿದೆ. ವಿದ್ಯಾರ್ಥಿಗಳ ಹಾಗೂ ಪೋಷಕರ ಕನಸು ನನಸು ಮಾಡುತ್ತಿದೆ. ಇಲ್ಲಿ ಶಿಕ್ಷಣ ಪಡೆದ ಅನೇಕರು ದೇಶದ ನಾನಾ ಪ್ರದೇಶಗಳಲ್ಲಿ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಉನ್ನತ ಹುದ್ದೆಯಲ್ಲಿದ್ದಾರೆ. ನೀವು ಸಹ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಗಾರ್ಡನ್ ಸಿಟಿ ಕಾಲೇಜಿಗೆ ಸೇರಿಸಬಹುದಾಗಿದೆ.